ಈಗ ಮಾವಿನಕಾಯಿ ಸೀಸನ್ ಅಲ್ವೇ. ಮಾವಿನಕಾಯಿ ಒಂದು ಇದ್ದರೆ ಅದರಿಂದ ಎಷ್ಟು ವೆರೈಟಿಯ ಗೊಜ್ಜು ಅಥವಾ ಎಷ್ಟು ವೆರೈಟಿಯ ಉಪ್ಪಿನಕಾಯಿ, ಸಾರು, ಪಲ್ಯ, ಸಾಂಬಾರು ಏನು ಬೇಕಾದರೂ ಮಾಡ್ಕೊಳ್ಬೋದು. ಹಾಗೆ ನಾವು ನಮ್ಮ ಚಾನಲಲ್ಲಿ ಸುಮಾರು ವೆರೈಟಿಯ ಮಾವಿನಕಾಯಿಯ ಡಿಶಸ್ ಹಾಕಿದ್ದೇವೆ. ಇವತ್ತೀಗ ಇನ್ನೊಂದು ಥರದ ಹೊಸ ನಮೂನೆಯ ಒಂದು ಡಿಶನ್ನು ತೋರಿಸ್ಕೊಡ್ತಾ ಇದ್ದೇವೆ. ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. ಆಶಾಸ್ ನಳಪಾಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾವಿನಕಾಯಿಯಿಂದ ಬಿಳಿ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇವೆ. ಬನ್ನಿ ಈಗ ಹೇಗೆ ಮಾಡೋದು ಅಂತೇಳಿ ನೋಡುವ. ಮಾವಿನಕಾಯಿಯ ಬಿಳಿ ಉಪ್ಪಿನಕಾಯಿ ಮಾಡಲಿಕ್ಕೆ ನಮಗೆ ಒಂದು 3-4 ಮಾವಿನಕಾಯಿ, ನಾನಿಲ್ಲಿ ನೆಕ್ಕರ ಮಾವಿನಕಾಯಿ ತಗೊಂಡಿದ್ದೇನೆ. ಆಮೇಲೆ 1 ಟೀ ಸ್ಪೂನಷ್ಟು ಕಾಳುಮೆಣಸು, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೂ ಒಂದು ಸ್ವಲ್ಪ ಜೀರಿಗೆ ಮೆಣಸು ತಗೊಂಡಿದ್ದೇನೆ. ನಾವೆಲ್ಲಿ ಗಾಂಧಾರಿ ಮೆಣಸು ಹೇಳ್ತೇವೆ. ಒಣಗಿಸಿ ಇಟ್ಟಂಥದ್ದು ಉಂಟು. ನಂತರ ಅದನ್ನು ಹುಡಿ ಮಾಡಿ ಹಾಕ್ತಾ ಇದ್ದೇನೆ ಇವತ್ತು. ಇವಿಷ್ಟಿದ್ರೆ ನಮಗೊಂದು ಫಸ್ಟ್ ಕ್ಲಾಸ್ ಒಂದು ಉಪ್ಪಿನಕಾಯಿ ಹಾಕ್ಬೋದು. ಇವತ್ತು ನಾವು ಮಾವಿನಕಾಯಿಯಿಂದ ಬಿಳಿ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇವೆ. ಮೊದಲಿಗೆ ಮಾವಿನಕಾಯಿಯನ್ನು ಕಟ್ ಮಾಡಿಕೊಳ್ಬೇಕು. ಅದರ ಸಿಪ್ಪೆ ಬೇಡ ನಮಗಿಲ್ಲಿ, ಸಿಪ್ಪೆ ತೆಗೆಯುವ. ಎಲ್ಲ ಮಾವಿನಕಾಯಿಯನ್ನು ಕೂಡ ಸಿಪ್ಪೆ ತೆಗೆದು ಅದನ್ನು ಸಣ್ಣದಾಗಿ ಹೋಳು ಮಾಡಿಕೊಳ್ಬೇಕು. ಈ ಉಪ್ಪಿನಕಾಯಲ್ಲಿ ಸಿಪ್ಪೆ ಬೇಡ. ಎಷ್ಟು ತೆಳ್ಳಗೆ ಸಾಧ್ಯವೋ ಅಷ್ಟು ತೆಳ್ಳಗೆ ಅದನ್ನು ಸಿಪ್ಪೆ ತಗೊಳ್ಳಿ. ಇಲ್ಲದಿದ್ದರೆ ಅದು ಬೇಯಲಿಕ್ಕೆ ಸ್ವಲ್ಪ ನಿಧಾನ ಆಗ್ತದೆ ಹಾಗೂ ಗ್ರೀನ್ ಕಲರ್ ಆಗ್ತದೆ. ಬಿಳಿ ಕಲರ್ ನಮಗೆ ಬೇಕು. ಹಾಗಾಗಿ ನೋಡಿ, ಈ ಥರ ಪೂರ್ತಿಯಾಗಿ ಸಿಪ್ಪೆ ತೆಗೆದುಕೊಳ್ಳುವ. ಇದನ್ನು ಈಗ ತೆಳ್ಳಗೆ ಹೋಳು ಮಾಡಿಕೊಳ್ಬೇಕು. ಸಣ್ಣ ಸಣ್ಣದಾಗಿ ಹೋಳು ಮಾಡಿಕೊಳ್ಳುವ. ಎಷ್ಟು ಸಣ್ಣ ಸಾಧ್ಯವೋ ಅಷ್ಟು ಸಣ್ಣಕ್ಕೆ ಹೀಗೆ ಈ ಥರ ನೋಡಿ. ಈ ಥರ ಎಲ್ಲ ಮಾವಿನಕಾಯಿಯನ್ನು ಕೂಡ ಹೋಳು ಮಾಡಿಕೊಳ್ಳುವ. ಈಗ ಒಂದು ಪ್ಯಾನ್ ಇಟ್ಕೊಂಡು ಎಲ್ಲ ಮಾವಿನಕಾಯಿಯನ್ನು ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೋ. 1 ಕಪ್ ನೀರು ಹಾಕ್ತಾ ಇದ್ದೇನೆ ಇಲ್ಲಿ. ಇದೀಗ ಒಂದು 5-7 ನಿಮಿಷವರೆಗೆ ಬೇಯಿಸುವ. ಇದು ಮಾವಿನಕಾಯಿ ಎಲ್ಲ ಮೆತ್ತಗಾಗಬೇಕು, ಅಲ್ಲಿವರೆಗೆ ಇದನ್ನು ಬೇಯಿಸುವ. ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೇನೆ. ಅದು ಬೇಯೋದ್ರೊಳಗೆ ನಾವು ಇವಿಷ್ಟನ್ನು ಪುಡಿ ಮಾಡಿಕೊಳ್ಳುವ. ಸಾಸಿವೆ, ಇಲ್ಲಿ ನಾವು ಕೆಂಪು ಮೆಣಸು ಹಾಕ್ತಾ ಇಲ್ಲ, ಜೀರಿಗೆ ಮೆಣಸು, ಪೆಪ್ಪರು ಹಾಗೂ ಸಾಸಿವೆ ಇವಿಷ್ಟನ್ನು ಪುಡಿ ಮಾಡಿಕೊಳ್ಳುವ. ಮೊದಲಿಗೆ ಈ ಥರ ನೋಡಿ, ತರಿ ಹುಡಿ ಮಾಡಿಕೊಂಡ್ರೆ ಸಾಕು. ಇದನ್ನು ಈಗ ಒಂದು 2-3 ನಿಮಿಷ ಆಯಿತು. ಇದನ್ನು ಒಮ್ಮೆ ತೆಗಿತೇನೆ. ಕುದಿಲಿಕ್ಕೆ ಶುರುವಾಯಿತು ಇದು. ಇದಕ್ಕೀಗ ಉಪ್ಪು ಹಾಕ್ಕೊಳ್ತೇನೆ. ಎಷ್ಟು ಬೇಕಷ್ಟು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಮಾವಿನಕಾಯಿಗೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಬೇಕಾಗ್ತದೆ. ಇನ್ನೀಗ ಪುನಃ ಮುಚ್ಚಳ ಮುಚ್ಚಿ ಸರಿಯಾಗಿ ಮೆತ್ತಗೆ ಬೇಯುವವರೆಗೆ ಬೇಯಿಸ್ತೇನೆ ಅದನ್ನು. ಇದೀಗ 5 ನಿಮಿಷ ಆಯಿತು, ಬೆಂದಿದೆ ನೋಡ್ತೇನೆ. ಇದೀಗ ಬೆಂದಿದೆ ಮಾವಿನಕಾಯಿ ನೋಡಿ. ಇದನ್ನೀಗ ಸಣ್ಣಗೆ ಹೀಗೆ ಎಷ್ಟು ಆಗ್ತದೆ ಅಷ್ಟು ಹೀಗೆ ಮಾಡಿಕೊಳ್ಳಿ. ಹೀಗೆ ಪೂರ್ತಿಯಾಗಿ ಹುಡಿ ಆಗಬೇಕು ಅಂತಿಲ್ಲ, ಸ್ಮ್ಯಾಶ್ ಮಾಡೋದೇನು ಬೇಡ, ಸುಮ್ಮನೆ ಹುಡಿ ಮಾಡಿ ಅಷ್ಟೇ. 1 ಸ್ಪೂನು ಅಥವಾ ನಿಮ್ಮ ದೋಸೆ ಬಿಸುವ ಸೌಟ್ ಇರ್ತದಲ್ಲ ಅದರಲ್ಲಿ, ಯಾವುದರಲ್ಲಿ ಆದರೂ ತೊಂದರೆ ಇಲ್ಲ. ಇದೀಗ ಬೆಂದಿದ್ದು ಸಾಕು. ಇದಕ್ಕೀಗ ನಾವು ಹುಡಿ ಮಾಡಿ ಇಟ್ಕೊಂಡಿದ್ದೇವಲ್ವ, ಇದನ್ನು ಹಾಕುವ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ.
ನಮ್ಮ ಬಿಳಿ ಉಪ್ಪಿನಕಾಯಿ ರೆಡಿ ಆಯಿತು ನೋಡಿ. ಇನ್ನು ಇದಕ್ಕೊಂದು ಒಗ್ಗರಣೆ ಮಾಡಿಕೊಳ್ಳುವ. ಸಣ್ಣ ಕುದಿಯಲ್ಲಿ ಒಂದು 3 ರಿಂದ 5 ನಿಮಿಷ ಇದು ಕುದೀಲಿ ಹೀಗೇನೆ. ಇದು ನೋಡಿ ಜೇನಿನ ಹದಕ್ಕೆ ಬರ್ತದೆ ಇದು ರಸ ಇದರದ್ದು. ಒಗ್ಗರಣೆಗೆ ಸಾಸಿವೆ ಎಣ್ಣೆ ಉಪಯೋಗಿಸ್ತಾ ಇದ್ದೇನೆ ನಾನಿವತ್ತು. ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಿ ಅದನ್ನು ಹಾಕ್ಬೋದು. ಕೊಬ್ಬರಿ ಎಣ್ಣೆ ಬೇಕಾದರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಸಾಸಿವೆ ಎಣ್ಣೆ ಆದ ಕಾರಣ ಅದು ಸರಿಯಾಗಿ ಬಿಸಿ ಆಗಲಿ. ಇದೀಗ ನೋಡಿ ಸ್ಮೋಕಿ ಆಯ್ತು ಇದು. ಇದಕ್ಕೀಗ 1 ಟೀ ಸ್ಪೂನ್ ಅಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು ಹಾಗೂ 1/4 ಟೀ ಸ್ಪೂನ್ ಅಷ್ಟು ಇಂಗು, ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಉಪ್ಪಿನಕಾಯಿಗೆ ಹಾಕುವ. ಇದನ್ನೀಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಒಗ್ಗರಣೆ ಎಲ್ಲ ಇಂಗು ಎಲ್ಲ ಕಡೆ ಸ್ಪ್ರೆಡ್ ಆಗಲಿ. ಸಣ್ಣ ಉರಿಯಲ್ಲಿ 1-2 ನಿಮಿಷ ಕುದಿಸಿ ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ಸುಲಭವಾಗಿ ಮಾವಿನಕಾಯಿ ಇದ್ದರೆ ಹೇಗೆಲ್ಲ ಉಪ್ಪಿನಕಾಯಿ ಅಥವಾ ಗೊಜ್ಜುಗಳನ್ನು ಮಾಡಿಕೊಳ್ಬೋದು. ನಾವು ಬೇರೆ ವಿಡಿಯೋ ಮಾವಿನಕಾಯಿಯ ಬೇರೆ ವಿಡಿಯೋ ಕೂಡ ತುಂಬ ಹಾಕಿದ್ದೇವೆ. ಅದರ ಲಿಂಕ್ ಕೆಳಗೆ ಹಾಕ್ತೇನೆ. ಇದರಲ್ಲಿ ತಣ್ಣಗಾದ ಮೇಲೆ ಒಂದು ಗಾಜಿನ ಬಾಟಲ್ ತುಂಬಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 1 ವಾರ 10 ದಿವಸಕ್ಕೆಲ್ಲ ಉಪಯೋಗಿಸ್ಲಿಕ್ಕೆ ಆಗ್ತದೆ. ನನಗೊಂದು ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಅನ್ನಿಸ್ತಾ ಇದೆ. ಉಪ್ಪು ನೋಡ್ಕೊಂಡು ಹಾಕಿ ಬೇಕಾದಷ್ಟು. ಮಾವಿನಕಾಯಿಗೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿಯೇ ಬೇಕಾಗ್ತದೆ. ಇದೀಗ 1 ಗಂಟೆ ಆಯಿತು. ಸಾಧಾರಣ ತಣ್ಣಗಾಗಿದೆ ಇದೀಗ. ಇದನ್ನು ಅವತ್ತೇ ಊಟ ಮಾಡೋದ್ರಿಂದ 1 ದಿವಸ ಇದು ಉಪ್ಪು ಮೆಣಸು ಖಾರ ಹುಳಿ ಎಲ್ಲ ಬಿಟ್ಕೊಳ್ಳಿಕ್ಕೆ ಬಿಡಿ. ಅದನ್ನು ಹಾಗೆ ಇಟ್ಬಿಟ್ಟು ಮಾರನೇ ದಿನದಿಂದ ಉಪಯೋಗಿಸಿ ಇದನ್ನು. ಆವಾಗ ಇದು ಒಳ್ಳೆ ರುಚಿಯಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾ ಪೇಜನ್ನು ಕೂಡ ಫಾಲೋ ಮಾಡ್ತಾಯಿರಿ. ನಾಳೆ ಹೊಸ ಅಡಿಗೆಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.